ಮೈಮೂಲ್ನ ನೂತನ ಅಧ್ಯಕ್ಷರಾಗಿ ಪಿಎಂ ಪ್ರಸನ್ನ ಅವರು ಆಯ್ಕೆಯಾಗಿದ್ದು, ಶಾಸಕರಾದ ಜಿಟಿ ದೇವೇಗೌಡ, ಕರ್ನಾಟಕ ರಾಜ್ಯ ಪತ್ತಿನ ಸಹಕಾರ ಸಂಘಗಳ ಮಹಾಮಂಡಲದ ಅಧ್ಯಕ್ಷರಾದ ಕೆ ಲಲಿತಾ ಜಿಟಿ ದೇವೇಗೌಡ, ಮೂಡ ಮಾಜಿ ಅಧ್ಯಕ್ಷರಾದ ವಿಜಯ್ ಸೇರಿದಂತೆ ಹಲವಾರು ಮುಖಂಡರು ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಮೈಮೂಲ್ನ ನೂತನ ಅಧ್ಯಕ್ಷರಾದ ಪ್ರಸನ್ನ ಅವರು ಮಾತನಾಡಿ, ನನಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದು ಖುಷಿ ತಂದಿದೆ. ನನಗೆ ಮೈಮೂಲ್ ಬಗ್ಗೆ ಸಾಕಷ್ಟು ಯೋಜನೆಗಳಿವೆ. ಎಲ್ಲವನ್ನೂ ಕಾರ್ಯರೂಪಕ್ಕೆ ತರುತ್ತೇನೆ. ಉತ್ಪಾದಕರು ಉಳಿದರೆ ಸಂಘ ಸಂಸ್ಥೆ ಉಳಿಯುತ್ತದೆ. ಇವೆರಡೂ ಮೈಮೂಲ್ನ ಕಣ್ಣು ಇದ್ದ ಹಾಗೆ ಎಂದರು. ನಂತರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಿಟಿ ದೇವೇಗೌಡ ಅವರು, ಭ್ರಷ್ಟಾಚಾರ ಅನ್ಯಾಯ ಆಗುತ್ತಿದೆ ಎಂದು ನಮ್ಮ ಸನ್ಮಾನ್ಯ ಮಾಜಿ ಸಿಎಂ ಎಚ್ ಡಿ ಕೆ ಹೇಳಿದ್ದಾರೆ. ಕುಮಾರಸ್ವಾಮಿ ಅವರ ಮಾತನ್ನ ಮನಸ್ಸಿನಲ್ಲಿಟ್ಟುಕೊಳ್ಳಿ. ರಾಜ್ಯದಲ್ಲಿ ಅಲ್ಲದೆ ದೇಶದಲ್ಲೇ ಮಾದರಿ ಡೈರಿಯನ್ನಾಗಿ ಮೈಮೂಲ್ ಡೈರಿಯನ್ನು ನಡೆಸಿ ಎಂದು ಸಲಹೆ ನೀಡಿದರು. ಎಲ್ಲ ಸೀನಿಯರ್ಸ್ ಇದ್ರು, ಎಲ್ಲ ಹಿರಿಯರಿದ್ರು, ಯುವಕ ಒಬ್ಬನೇ ಇದ್ದಿದ್ದು ಪ್ರಸನ್ನ ಅವರು. ಇವರೆಲ್ಲರೂ ಕೂಡ ಫಸ್ಟ್ ಟೈಮ್ ಇವ್ರನ್ನ ಮಾಡಿ ನೆಕ್ಸ್ಟ್ ನಾವು ಮಾಡಿ ಅಂತಕ್ಕಂಥದ್ದನ್ನು ತೀರ್ಪು ಮಾಡೇ ಕೊಟ್ಟಿರ್ತಕ್ಕಂಥ. ಕುಮಾರಸ್ವಾಮಿ ಅವ್ರ ಬಗ್ಗೆ ನಾನು ಇಷ್ಟೇ ಹೇಳ, ಕುಮಾರಸ್ವಾಮಿಯವರು ಒಬ್ಬ ಮುಖ್ಯಮಂತ್ರಿಗಳಾಗಿ ಅವರ ಅನುಭವದ ಮಾತುಗಳನ್ನು ಏನು ಹೇಳಿದ್ದಾರೆ ಅದನ್ನು ಪಾಲನೆ ಮಾಡಬೇಕು ನೀವು ಅಂತಕ್ಕಂಥದ್ದನ್ನು ಕಟುಬದ್ಧವಾಗಿ ಹೇಳಿದ್ದೇನೆ. ಸ್ವಾಮಿಯವ್ರಿಗೆ ಹೇಳ್ತಕ್ಕಂಥದ್ದು ಇಷ್ಟೇ, ಅವರು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ರೈತರ ಬಗ್ಗೆ ಅಪಾರ ಕಾಳಜಿಯನ್ನು ಇಟ್ಕೊಂಡು ಸಾಲ ಮನ್ನಾ ಮಾಡಿರ್ತಕ್ಕಂಥ ಏಕೈಕ, ಹೆಚ್ಚು ಸಾಲ ಮನ್ನಾ ಮಾಡಿರ್ತಕ್ಕಂಥ ಏಕೈಕ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು. ರೈತರ ಬಗ್ಗೆ ಅಪಾರ ಕಾಳಜಿಯನ್ನು ಇಟ್ಟಿರ್ತಕ್ಕಂಥ ಕುಮಾರಸ್ವಾಮಿಯವರು, ಅವ್ರ ಮನಸ್ಸಿಗೆ ನೋವಾಗಿ ಈ ಡೈರಿನಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಅನ್ಯಾಯಗಳಾಗ್ತಾ ಇದೆ ಅಂತಕ್ಕಂಥ ಒಂದು ಸಂದೇಶವನ್ನು ಮತದಾರರಿಗೆ ಅವ್ರು ಏನು ಕೊಟ್ಟಿದ್ರೋ ಆ ಮತದಾರರ ತೀರ್ಪಿಗೆ ಅನುಗುಣವಾಗಿ ಇವತ್ತು ಅದನ್ನು ಪಾಲನೆ ಮಾಡ್ತೇವೆ ಅಂತಕ್ಕಂಥ ಭರವಸೆಯನ್ನು ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ಕೊಡ್ತೇನೆ.